ಎಲ್ಲಿಂದ ಬಂದಿದ್ರಿ ಸರ್? ನಾವು ಹಾಸನ ಜಿಲ್ಲೆಯಿಂದ, ಸಕಲೇಶ್ಪುರ ತಾಲೂಕು. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು. ಇಲ್ಲ, ಭಾರತೀಯ ರೈತ ಸಂಘದಲ್ಲಿ ಟೋಟಲ್ ಟೋಟಲ್ ಇಂಡಿಯಾ ಕಟ್ಟಿರೋದು. ಹಿಂದೂ, ಮುಸ್ಲಿಂ, ಕ್ರಿಶ್ಚನ್, ಉಳುವ ರೈತ, ದಿ ಆಲ್ ಕ್ಯಾಸ್ಟ್ ಇಂಡಿಯಾ, ಆಲ್ ಕ್ಯಾಸ್ಟ್ ಫಾರ್ಮರಿ, ಅಂದರೆ ಎಲ್ಲ ವರ್ಗದವ್ರು ರೈತಿದ್ದಾರೆ. ಇವತ್ತು ಯಾಕೆ ಹೇಳ್ತಿದ್ದೀವಿ, ಜಾತಿಯ ಜನತಾದಳ ಇದೆಯಲ್ಲ, ಇದು ಇವತ್ತು ರೈತರನ್ನ ಕೇಳುವಂಥ ಯಾವ ಪಕ್ಷನೂ ಇಲ್ಲ. ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ, ಹಾಸನ ಜಿಲ್ಲೆಯಲ್ಲಿ ಹುಟ್ಟಿ, ಅವರು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟು ಒಂದು ಮುಂದುವರೆದು ಒಳ್ಳೊಳ್ಳೆ ಕೆಲಸನ ಮಾಡಿದ್ದಾರೆ. ಯಾರು? ಕುಮಾರಸ್ವಾಮಿಯವರು. ಅದೇ ಇದರಲ್ಲಿ ಈಗ ಎರಡು ಬಾರಿ ನಿಂತರು ನಿಖಿಲ್ ಕುಮಾರಸ್ವಾಮಿಯವರು, ಎರಡು ಬಾರಿ ಸೋತಿದ್ದಾರೆ. ನಾನು ಮಳವಳ್ಳಿ ಬಂದು ಸುವರ್ಣರತ್ನ ಕ್ಯಾನ್ವಸ್ಗೂ ಸಹ ಕ್ಯಾನ್ವಸ್ ಮಾಡಿ ಹೋದನು. ನಾನು ಹಾಸನ ಜಿಲ್ಲೆ ಆದನು. ನಾನು ಹಾಸನ ಜಿಲ್ಲೆ ಎಂ ಪಿಗೆ ಹಾಕಿ ಅಲ್ಲಿಂದ ತೋರೆದು ಬೇಡ ಅಂತೇಳಿ ಇಲ್ಲಿ ಬಂದು ಸ್ವಾಭಿಮಾನಕ್ಕೋಸ್ಕರ ಬಂದಿತ್ತು ಸುವರ್ಣರತ್ನ ಕ್ಯಾನ್ವಸ್ಗೆ. ಅವರು ಸಹ ಗೆದ್ದಿದ್ದಾರೆ. ಕುಮಾರಣಿಗೆ ಶ್ರೀರಂಗಪಟ್ಟಣಕ್ಕೆ ಬಂದಿದೆ. ಇದು ಮೂರನೇ ಮಾರಿ ಬಂಡೆ ಕಾಲಿಡ್ತಾ ಇರೋದು. ಇದು ನನ್ನ ಭಾರತೀಯ ರೈತ ಸಂಘದ ರಾಷ್ಟ್ರದ ಆಗಬೇಕು. ರೈತರಿಗೆ ಉತ್ಕೃಷ್ಟವಾಗಿ ಇವತ್ತು ಕೇಳುವರಿಲ್ಲ. ಇಷ್ಟು ವರ್ಷ ಆದರೂ ರೈತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇದುವರೆಗೂ ರೈತರಿಗೆ ಸ್ವಾತಂತ್ರ್ಯ ಅಂತೂ ಸಿಕ್ಕಿಲ್ಲ, ಬಾಕಿ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ. ಯಾಕೆಂದರೆ ಇವತ್ತು ಈ ಮಣ್ಣಲ್ಲಿ ಹುಟ್ಟಿದಂತಹ ಒಂದು ಏನಿದೆ ಮಂಡ್ಯ ಜಿಲ್ಲೆಯಲ್ಲಿ, ಅನೇಕ ದೇವೇಗೌಡರ ಕೊಡುಗೆ ಇದೆ. ಹಾಸನ ಜಿಲ್ಲೆಗಿಂತ ಮಂಡ್ಯ ಜಿಲ್ಲೆಗೆ ಜಾಸ್ತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಿಂದ ನಾನು ಹೇಳ್ತೀನಿ, ಎಲ್ಲ ಸ್ನೇಹಿತರೆಲ್ಲ ಹೇಳಿದ್ದಾರೆ, ನಾವು ನಿಖಿಲ್ ಕುಮಾರಸ್ವಾಮಿನ ಕಣ್ಣೀರು ಹಾಕಿದ್ದಲ್ಲ, ಅದು ಚಿನ್ನದ ನೀರು ಹಾಕಿದ್ದಾರೆ ಚಂದ್ರಪಟ್ಟಣಕ್ಕೆ. ಎಲ್ಲ ಈ ಏನಿದೆ ಮಂಡ್ಯ ಜಿಲ್ಲೆ ಎಲ್ಲ ಜನತೆ ಸೇರಿ, ಇಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ, ಕ್ರಿಶ್ಚನ್, ಎಲ್ಲ ಆಳವಾಗಿ ಯೋಚನೆ ಮಾಡಿ ನಿಖಿಲ್ ಸುಮಾರನ್ನು ಅದ್ಧೂರಿ ಮತಗಳಿಂದ ಗೆಲ್ಲಿಸ್ಬೇಕು ಅಂತ ನಾನು ಕೊಟ್ಟಿದ್ದೀನಿ. ನಿಖಿಲ್ ಸುಮಾರ ಜೆ ಡಿ ಎಸ್ ಯಾವತ್ತೂ ಮ್ಯಾಲೆ ಎದ್ದೇ ಹೇಳುತ್ತೆ, ಅದಕ್ಕೆ ಸಾವಂತೂ ಇಲ್ಲ. ಯಾಕೆಂದರೆ ರೈತ ಕೇಳುವರೇ ಇಲ್ಲ. ಇವತ್ತು ಜಿರಿಕೇಶ್ವರಿಯವರು ಹೇಳ್ತಾರೆ ಸತ್ಯ ಹೆಣ್ಣಿನ ಮೇಲೆ ಹಾಕ್ತೀವಿ, ಇವತ್ತು ಇವರು ಹೇಳ್ತಾರೆ ಅವರು ಸತ್ಯಣೆ, ಇವತ್ತು ದೇವರು ಹೇಳ್ತಾರೆ ಯಾರು ನಮ್ಮ ಸಿದ್ದರಾಮಯ್ಯವರು, ರೈತರ ಮೇಲೆ ಚೂರು ಗಮನ ಇಲ್ಲ. ಏನು ಕೊಟ್ಟರು? ಎಲ್ಲ ಫ್ರೀ ಅಂತ ಕೊಟ್ಟರು. ಯಾವುದು ಫ್ರೀ? ಇವತ್ತು 2000 ರೂಪಾಯಿ ಕೊಟ್ಟರೆ, 2000 ರೂಪಾಯಿ ಕೊಟ್ಟರೆ ಮನೆಯಲ್ಲಿ ಅವನು ಎಣ್ಣೆ ಹಾಕ್ಯಾನೆ, ಎಣ್ಣೆಗೆಲ್ಲ ಜಾಸ್ತಿ ಮಾಡಿದೆ, ಅವನು 4000 ರೂಪಾಯಿ ಕೊಡ್ತಾನೆ. ಮತ್ತು ಇವತ್ತು ಎಲ್ಲ ಏನಾಗಿದೆ, ದಿವಾಳಿ ಆಗಿಬಿಟ್ಟಿದೆ. ಇವತ್ತು ಏನಾಗಿದೆ, ಬಸ್ಸಿಗೆ ಫ್ರೀ ಮಾಡಿದರು. ಬಸ್ಸಿಗೆ ಇವತ್ತು ಬಸ್ಸಿಗೆ ಕಂಡೆಟ್ಟು ದುಡ್ಡು ಕೊಡೋಕ್ಕೆ ದುಡ್ಡಿಲ್ಲ. ಇವತ್ತು ಏನಾಗಿದೆ ಕರ್ನಾಟಕ, ಇಂಥ ಸರ್ಕಾರ ನಾವು ಇದುವರೆಗೂ ಗುಂಡೂರಾವ್ನ ಕಾಲದಲ್ಲಿ ನೋಡಲಿಲ್ಲ, ಇಂದಿರಾ ಗಾಂಧಿ ಕಾಲದಲ್ಲಿ ನೋಡಲಿಲ್ಲ. ಸರ್ಕಾರ ಐ ಒಳ್ಳೆ ಸರ್ಕಾರನೇ. ಈಗ ಸಿದ್ದರಾಮಯ್ಯನಂಥ ಒಂದು ಭ್ರಷ್ಟ ರಾಜಕಾರಣಿ ಎಲ್ಲೂ ಇಲ್ಲ. ಏನು ಕೋಮುಗಲ್ಲುವೆ ಹಸದವ್ರೇ, ಈಗ ಕೋಮುಗಲ್ಲುವೆ ಪ್ರತಿಯೊಂದು ಇದಕ್ಕೆ ಕೋಮುಗಲ್ಲುವೆ ಹಸಿರದವ್ರೇ. ನಾವು ಎಲ್ಲ ಅಣ್ಣ ತಮ್ಮದಿರಿ, ನಾವೆಲ್ಲ ಈ ಕುಮಾರಸ್ವಾಮಿಗೆ ಗೆಲ್ಲಿಸ್ಲಿಲ್ವಾ? ಮುಸ್ಲಿಂ ಹೊಟ್ಟೆಗಿದ್ದಾರೆ, ಕ್ರಿಶ್ಚಿಯನ್ ಹೊಟ್ಟೆ, ಎಲ್ಲರ ಈ ಇದರಲ್ಲಿ ಚಂದ್ರಪಟ್ಟಣ ಗೆಲ್ಲಿಸಿ ಕಳಿಸ್ಲಿಲ್ವಾ? ಇವತ್ತೇನು ಕೇಂದ್ರದ ಒಬ್ಬ ಮಂತ್ರಿ ಆಗಿದ್ದಾರೆ, ಅನೇಕ ಕೊಡುಗೆಗಳನ್ನು ತರ್ಬೋದು. ಏನು ಏನು ಬೇಕೋ ಅದೂರಿ ಕೊಡುಗೆಗಳನ್ನು ತರ್ಬೋದು. ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಇದುವರೆಗೂ ನಮ್ಮ ರೈತರು ಮಂಡ್ಯದಾಗಲಿ, ಹಾಸನದಾಗಲಿ, ಎಲ್ಲ ಜಿಲ್ಲೆಗಳು, ನಾವು ಪಶ್ಚಿಮ ಘಟ್ಟರು, ನಮಗೆ ಜಾಸ್ತಿ ಪ್ಯಾಕೇಜ್ ಬೇಕು. ನಾವು ಪ್ಯಾಕೇಜೇ ಇಲ್ಲ, ಅಲ್ಲಿ ಮಳೆಯಲ್ಲೆಲ್ಲ ಕೊಳ್ತು ಹೋಗ್ತಿದ್ದೀವಿ. ಈಗ ನೋಡಿ, ರೈತರಿಗೆ ವಾಕ್ಸ್ಫರ್ಡ್ ಅಂತಂದಿದ್ದಾರೆ, ರೈತರು ಜಮೀನಿಗೆ ಪಾಣಿ ಚೇಂಜ್ ಮಾಡಿದ್ದಾರೆ. ಆ ರೈತರು ಎಲ್ಲಿ ಹೋಗ್ಬೇಕು? ಅನ್ನ ಬೆಳೆದರು ರೈತ, ಅನ್ನ ತಿನ್ಬಿಡ್ವಾ? ಅವ್ನು ಎಲ್ಲಿ ಹೋಗ್ತಾನೆ? ಒಕ್ಕಲಿಸಿದ್ರೆ ರೈತರಿಗೆ ಒಂದು ಹೇಳ್ತೀನಿ, ಕಾನೂನು ಮುಂದೆ ರೈತರು, ನಾವು ಕಾನೂನು ಎತ್ಕೊಳ್ಳೋಣ. ಯಾವ ರಾಜಕೀಯ ಕಾನೂನು ಬೇಡ, ರೈತರದೇ ಕಾನೂನು ಬರಬೇಕು. ನಾನು ಇಡೀ ದೇಶ ಕಡೆ ಬಹುತ್ ಅಚ್ಚೇ ಭಾರತ್ ಮೇ ಕಿಸಾನ್ ಡೆವಲಪ್ಮೆಂಟ್ ಉಂಟದ್ ನೈ ಹೋಗ್ಯ ಹಿಂದೂಸ್ತಾನ್ ಮೇ ಬಲ್ ಮೇ. ಯಾಕೆ ಹೇಳ್ತೀನಿ, ಎಲ್ಲ ರೀತಿ ಸವಲತ್ತಾಗಿಲ್ಲ ರೈತರಿಗೆ. ಇದುವರೆಗೂ ಕಂಡೇ ಇಲ್ಲ, ಎಲ್ಲ ಬುಕ್ಗಳನ್ನು ಓದಿದ್ದು ನಾನು. ನಾನು ಇಂದಿರಾ ಗಾಂಧಿ ಎಂಬಸ್ ಜೈಲಿದ್ದೀನಿ, ಪ್ರತಿಯೊಂದು ಹೊಡೆತ ತಿಂದು ಬಂದಿದ್ದೀನಿ. ಆದರೆ ಚಿಕ್ಕರು ಯಾರಿಗೂ ಕಣ್ಣು ಕಾಣಲ್ಲ. ತಳುಕು ಬಳಕು ಕಾರ್ ಹಾಕೆಂದು ಬಟ್ಟೆ ಬೇಕನ್ನು ಆಡಂಬರ ಮಾತಾಡಿ ಹೆಂಡದ ಹೊಳೆ ಹರಿಸಿ ತುಂಡಿನ ಹೊಳೆ ಹರಿಸಿ ಓಟ್ ಹಾಕಬೇಡಿ. ನಾನು ಹೆಂಡದ ಹೊಳೆ ಹರಿಸಿದ್ರೆ ನೋಡಿದ್ದೀನಿ, ಇದಕ್ಕೆ ಯಾರು ಮರಳಾಗಬೇಡಿ. ನೀವು ಈ ಭಾಗದಲ್ಲಿ ಒಳ್ಳೆ ಆಗಬೇಕಾದ್ರೆ ನಿಖಿಲ್ ಕುಮಾರ್ ಎಂಗೇಜು ಅವರಿಗೆ ನೀವು ಏನು ಬೇಕಾದ ಪ್ರೋತ್ಸಾಹ ನಾವು ಹೇಳ್ತೀವಿ. ಹಾಸನ ಜಿಲ್ಲೆ ಆದರೂ ನಾವು ಸಹ ಕೂತಂಗೆ ಗೈಡ್ ಮಾಡ್ತೀವಿ. ಯಾಕೆಂದ್ರೆ ಜಾತಿ ಅದ್ದಾನ ಒಂದು ಒಳ್ಳೆ, ಈಗ ರೈತರ ಬಗ್ಗೆ ಅದೇ. ಈಗ ಭಾರತದಲ್ಲಿ ಪ್ರಧಾನಮಂತ್ರಿ ಇಲ್ಲದೆ ಹೋಗಿದ್ರೆ ನಮ್ಮ ದೇಶ ಇವತ್ತು ಏನಾಗ್ತಿತ್ತು? ಬಹುತ್ ಅಚ್ಚೇ ಭಾರತ್ ಮೇ ಪ್ರಧಾನಿ, ಇವತ್ತು ಪ್ರಧಾನಿ ದೇವ್ರಂಗೆ ಬಂದಿದ್ದಾರೆ ನರೇಂದ್ರ ಮೋದಿ. ನಿಜವಾಗ್ಲೂ ಯಾರು ಅರ್ಥ ಮಾಡ್ಕೊಂಡಿಲ್ಲ, ಕೋಮು ಗಲಭೆ ಮಾಡೋದು ಓಟ್ಗೋಸ್ಕರ, ಓಟ್ಗೋಸ್ಕರ. ಆಮೇಲೆ ಏನಾಗಿದೆ, ಈಗ ಹೆಂಡ ನೈಟಿ ಎಣ್ಣೆ ತುಂಡು ಕೊಟ್ಟು ಎಲ್ಲ ಹಾಳು ಮಾಡಿದ್ದಾರೆ ಇದುವರೆಗೂ. ಅದಕ್ಕೆಲ್ಲ ಮರಳಾಗಿದೆ. ನಾವು ಮನುಷ್ಯರಾಗಿ ಬದುಕೋಣ, ಮಾನವರಾಗಿ ಬದುಕೋಣ. ನಾವು ತಿನ್ನುವುದು ಅನ್ನ, ಇವು ಯಾವುದೇ ಆಗಲಿ, ಚರ್ಚ್, ಮಸೀದಿ ಕಟ್ಟಿ ಎಲ್ಲ ಭೂಮಿ ಮೇಲೆ ಕಟ್ಟೋದು, ಯಾವುದಕ್ಕೂ ಜಾತಿ ಇಲ್ಲ. ದೇವರು ಎಲ್ಲರಿಗೂ ಒಲಿತಾನೆ, ಆತ್ಮ ಶುದ್ಧಿಯಾಗಿರಬೇಕು. ದೇವ್ರು ಎಲ್ಲರಿಗೂ ಹೇಳ್ತೇನೆ, ಆದರೆ ರೈತರಿಗೆ ಇದುವರೆಗೂ ಸ್ವಾತಂತ್ರ್ಯ. ನಾನು ರಕ್ತ ಕ್ರಾಂತಿಗೂ ಸಿದ್ಧ, ನಂದು ಮೂರು ಕಲರು, ಶಾಂತಿ, ಹಸಿರು ಕ್ರಾಂತಿ, ಉದಕ್ಕೆ ಉಳುವ ರೈತನ ರಾಷ್ಟ್ರಧ್ವಜ ಮಾಡುತ್ತೆ, ಮಳುವಳಿಯಲ್ಲೇ ಹಾರಿಸ್ಬೇಕು ಅಂತಿದ್ದೀನಿ ನಾನು.
ರಾಜ್ಯದ ನಾನು 80 ಕಿಲೋ ಪ್ಯಾಟ್ ಮಾಡಿದ್ದೀನಿ ಗುಡ್ಡದಲ್ಲಿ ನಮ್ಮೂರಿನಲ್ಲಿ ಸಕಲೇಶ್ವರ ತಾಲೂಕಲ್ಲಿ ಇಂಡಿಯಾ ಪಾರ್ಕ್ ಮಾರಿ ಬ್ರಿಟಿಷ್ ಪಾರ್ಟ್ ದೊಡ್ಡ ಹಸುಕು ಮಾಡಿದ್ದೀನಿ. ನಂದು ಎಲ್ಲ ಲ್ಯಾಂಡ್ಸ್ ಎಲ್ಲ ಪಿಕ್ ಮಾಡೇ ನಾನು ಬಂದಿರೋದು. ಯಾಕೆ ನಾವು ಇದು ಒಂದಲ್ಲ ನಾವು ಎಲ್ಲ ಹೊಡೆತದಿಂದ ಚಿಕ್ಕವ್ರು ಯಾವತ್ತು ಇವತ್ತು ಇವತ್ತು ಈ ಮಂಡ್ಯ ಮಣ್ಣಿಗೆ ಬಂದಿದ್ದೇನೆ ಮೂರನೇ ಬಾರಿ ಬಂದಿರೋದು ನಮ್ಮೆಲ್ಲರ ಹೆಮ್ಮೆ. ನಾನು ನೆನ್ನೆ ಹೊರಟನು ಚಂದ್ರಪಟ್ಟಣ ಉಳಿದು ಆಮೇಲೆ ಇದಕ್ಕೆ ಬಂದು ಹೊಳೆಸುಪುರಾಗಿ ಈಗ ಇಲ್ಲಿ ತಲುಪಿದ್ದೀನಿ. ಈಗ ಯಾಕೆಂತ ಹೇಳಿದ್ರೆ ಹಾಸನ ಜಿಲ್ಲೆಯವರು ಇಲ್ಲಿಗೆ ಆಗಬೇಕಾದ್ರೆ ಹಾಸನ ಜಿಲ್ಲೆಗೂ ಮಂಡ್ಯ ಜಿಲ್ಲೆಗೂ ನೆಂಟುಂಟು. ಇದು ಸಸದ್ದ ಹೇಳಿ ಎಲ್ಲ ಬೆಳೆಯನ್ನು ಬೆಳಿತೀವಿ ಮಂಡ್ಯ ಹಾಸನ ಜಿಲ್ಲೆಯಲ್ಲಿ ಯಾವ ಬೆಳೆ ಅಂತ ಎಲ್ಲ ಬೆಳೆಯನ್ನು ಬೆಳೀತಾರೆ. ನಾನು ಮುಸ್ಲಿಂ ಬಾಂಧವ್ರಿಗೆ ಹೇಳ್ತಿದ್ದೆ ಮೊದಲು ಕುಮಾರಸ್ವಾಮಿ ಅವರಿಗೆ ಹಾಕಿದ್ದಾರೆ ಮುಸ್ಲಿಂ ಬಾಂಧವರು. ಈಗ ಒಟ್ಟಿಗೆ ಆಗೋದಕ್ಕೆ ಇವ್ರು ಏನು ಹೇಳ್ತಾರೆ ಇದು ನಿಮ್ಮೆಲ್ಲರಿಗೂ ಸಹ ಹೊಂದಿಸುತ್ತ ಭಾರತ ಮಾತಿಗೆ ರೈತರು ಮೇಲ್ಮಟ್ಟಕ್ಕೆ ಹೋಗಬೇಕು. ನಾನು ಮತ್ತೆ ಇನ್ನೊಂದು ಹೇಳ್ತೀನಿ, ನನ್ನ ಸಂಘದಲ್ಲಿ ಪೊಲೀಸು ಮಿಲಿಟ್ರಿ ಹಾಗೂ ವಿಜ್ಞಾನಿಗಳು ರೈತರಿಗೆ ಅಧಿಕ ಸ್ಥಾನ ಇಟ್ಟಿದ್ದೀನಿ. ಒಳ್ಳೆ ಅಧಿಕಾರಿಗಳಿಗೆ ಅವರು ಇಂಡಿಯಾ ಪಾರ್ಮರಿ ಚೈಲ್ಡು ಭಾರತದಲ್ಲಿ ಅವರಿಗೆ ಮೊದಲನೇ ಸ್ಥಾನ ಕೊಡೋಣ, ಅವರಿಗೆ ಒಳ್ಳೆಯನ್ನ ನಾವು ಇಟ್ಕೊಳ್ಳೋಣ. ಇದು ನನ್ನ ಇದರಲ್ಲಿದೆ ಎಲ್ಲ ನಿಮ್ಮೆಲ್ಲರಿಗೂ ಹೊಂದಿಸ್ತಾ ಮಂಡ್ಯ ಜಿಲ್ಲೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಹುಮತದಿಂದ ಗೆಲ್ಲಿಸಿ ಅದ್ಧೂರಿಯಾಗಿ ಗೆಲ್ಲಿಸಿ ಇದು ನನ್ನ ಭಾರತೀಯ ರೈತ ಸಂಘದಿಂದ ಎಲ್ಲರಿಗೂ ಮಂಡ್ಯ ಜಿಲ್ಲೆಯ ರೈತಾಪಿಗಳಿಗೆ ಮುಸ್ಲಿಮು ಕ್ರಿಶ್ಚಿಯನ್ ಎಲ್ಲರಿಗೂ ಹೊಂದಿಸ್ತಾ ಎಲ್ಲರಿಗೂ ಈ ಮಣ್ಣಿನ ಋಣ ಹೊಂದಿಸ್ತಾ ಮುಗಿಸ್ತೀನಿ.